ಕ್ರಿಸ್ತ ಯೇಸುವಿನಲ್ಲಿ ಕರೆಯಲ್ಪಟ್ಟ ಎಲ್ಲ ಸಹೋದರ ಸಹೋದರಿಯರಿಗೂ ವಂದನೆಗಳು. ಮಹಾಪರಿಶುದ್ಧವಾದ ನಂಬಿಕೆ, ಮೋಸ್ಟ್ ಹೋಲಿ ಫೇತ್. ಮಹಾಪರಿಶುದ್ಧವಾದ ನಂಬಿಕೆ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ಬೇರೆ ಬೇರೆ ಜನಾಂಗದವರಿಗೆ ಬೇರೆ ಬೇರೆ ನಂಬಿಕೆ ವಿಶ್ವಾಸ ಇದೆ. ಕೆಲವರಿಗೆ ಮೂರು ಸರಿ ಪ್ರಾರ್ಥನೆ ಮಾಡುವುದರಲ್ಲಿ ನಂಬಿಕೆ ಇದೆ. ಇನ್ನೂ ಕೆಲವರಿಗೆ ಹಸುವಿನಲ್ಲಿ ಅಸ್ತ ದೇವತೆಗಳು ಇದೆ, ಅದರ ಗಂಜಲ ಕುಡಿದರೆ ಶುದ್ಧವಾಗುತ್ತೇವೆ ಎಂದು ನಂಬಿಕೆ. ಕ್ರೈಸ್ತರಿಗೂ ಕೂಡ ನಂಬಿಕೆ ಇದೆ. ಕ್ರೈಸ್ತರ ನಂಬಿಕೆ ಯಾವುದರ ಮೇಲೆ ಎಂದರೆ ಸತ್ಯವೇದದ ಮೇಲೆ. ಸತ್ಯವೇದದಲ್ಲಿ ಇರುವಂತ ನಂಬಿಕೆಗೆ ಏನೆಂದು ಹೇಳುತ್ತಾರೆ ಎಂದರೆ ಮಹಾಪರಿಶುದ್ಧವಾದ ನಂಬಿಕೆ ಎಂದು ಹೇಳುತ್ತಾರೆ. ಯೂದ 1:20 ಪ್ರಿಯರೇ, ನೀವಾದರೂ ನಿಮಗಿರುವ ಅತಿ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನು ಆಧಾರ ಮಾಡಿಕೊಂಡು ಭಕ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಿರಿ. ಸತ್ಯವೇದದಲ್ಲಿ ಇರುವಂತ ನಂಬಿಕೆಗೆ ಅತಿ ಪರಿಶುದ್ಧವಾದ ನಂಬಿಕೆ ಎಂದು ಹೇಳಿದ್ದಾರೆ. ಸತ್ಯವೇದದ ಪ್ರಕಾರ ನಂಬಿಕೆ ಎಂದರೇನು ಎಂದರೆ ಕಾಣದ ವಿಚಾರಗಳನ್ನು ನಂಬುತ್ತೇವಲ್ಲ, ಅದನ್ನೇ ನಂಬಿಕೆ. ನಮಗೆ ಕೆಲವು ವಿಚಾರಗಳು ಕಣ್ಣಿಗೆ ಕಾಣುವುದಿಲ್ಲ. ಉದಾಹರಣೆ ನೋಡುವುದಾದರೆ ಸೂರ್ಯ, ಚಂದ್ರ, ನಕ್ಷತ್ರ ಇದೆಲ್ಲ ಇದೆ, ಆದರೆ ಇದನ್ನು ಸೃಷ್ಟಿ ಮಾಡಿರುವ ಸೃಷ್ಟಿಕರ್ತರು ಇದ್ದಾರೆ ಎಂದು ನಾವು ನಂಬುತ್ತೇವೆ. ಅವರು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆದರೂ ಕೂಡ ಇದ್ದಾರೆ ಎಂದು ನಂಬುವುದೇ ನಂಬಿಕೆ. ನಂಬಿಕೆಯಲ್ಲಿ ಮೂರು ಭಾಗಗಳಿವೆ. ಮೊದಲನೆಯದಾಗಿ ದಿನನಿತ್ಯದ ನಂಬಿಕೆ, ಅಂದರೆ ದಿನನಿತ್ಯ ಕೆಲಸದಲ್ಲಿ ದೇವರು ನಮ್ಮನ್ನು ಕಾಪಾಡುತ್ತಾರೆ, ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ, ನಮ್ಮನ್ನು ನಡೆಸುತ್ತಾರೆ ಎಂದು ನಂಬಿಕೆ. ಎರಡನೆಯದಾಗಿ ರಕ್ಷಣೆಯ ಸಂಬಂಧಪಟ್ಟ ನಂಬಿಕೆ. ನಾವು ಸತ್ತ ಮೇಲೆ ದೇವರು ನಮ್ಮನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ, ನಮ್ಮನ್ನು ರಕ್ಷಿಸುತ್ತಾರೆ ಎಂದು ನಂಬಿಕೆ. ಈ ನಂಬಿಕೆ ಪ್ರತಿಯೊಂದು ಧರ್ಮದವರಿಗೂ ಇದೆ. ಮೂರನೆಯದಾಗಿ ಬೋಧನೆ ಸಂಬಂಧಪಟ್ಟ ನಂಬಿಕೆ. ಕ್ರೈಸ್ತರ ನಂಬಿಕೆಯಲ್ಲಿ 750 ಡಿನಾಮಿನೇಷನ್ ಇದೆ ಎಂದು ನಂಬಿಕೆ. 750 ಡಿನಾಮಿನೇಷನ್ ಅಲ್ಲಿ ಯಾವುದು ಸತ್ಯ? ಒಬ್ಬೊಬ್ಬರಿಗೂ ಒಂದೊಂದು ನಂಬಿಕೆ ಇದೆ. ನಮ್ಮ ನಂಬಿಕೆ ಯಾವುದರ ಮೇಲೆ ಇರಬೇಕು ಎಂದರೆ ಸತ್ಯವೇದದ ಮೇಲೆ ಇರಬೇಕು. ಯಾಕೆ ಸತ್ಯವೇದದ ಮೇಲೆ ನಂಬಿಕೆ ಇಡಬೇಕು ಎಂದರೆ ಯೋಹಾನ 17:17 ಯೇಸುಕ್ರಿಸ್ತರು ಹೇಳುತ್ತಾರೆ, ನಿನ್ನ ವಾಕ್ಯವೇ ಸತ್ಯವು. ದೇವರ ವಾಕ್ಯದ ಮೇಲೆ ನಂಬಿಕೆ ಇಡಬೇಕು. ಯಾರಾದರೂ ಏನಾದರೂ ವಾಕ್ಯ ಹೇಳಿದ್ದಾರೆ ಎಂದರೆ ನಾವು ತಕ್ಷಣ ನಂಬಬಾರದು, ಸತ್ಯವೇದದಲ್ಲಿ ನೋಡಬೇಕು. ಅದಕ್ಕೆ ಯೇಸುಕ್ರಿಸ್ತರು ಹೇಳುತ್ತಾರೆ, ಯೋಹಾನ 8:32 ಹೇಳುತ್ತಾರೆ, ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದರು. ಈ ಸತ್ಯವೇದ ನಮಗೆ ಹೇಗೆ ಬಂತು ಎಂದರೆ ದೇವರು 40 ಭಕ್ತರನ್ನು ಉಪಯೋಗಿಸಿಕೊಂಡು ಸತ್ಯವೇದವನ್ನು ಬರೆಸಿದ್ದಾರೆ. ಇಬ್ರಿಯ 1:1 ಪುರಾತನ ಕಾಲದಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಯಿಂದ ಭಾಗ ಭಾಗವಾಗಿಯೂ ವಿಧ ವಿಧವಾಗಿಯೂ ಮಾತನಾಡಿದ ದೇವರು ಈ ಅಂತ್ಯ ದಿನದಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತನಾಡಿದ್ದಾರೆ. ದೇವರು ಹೇಗೆ ಮಾತನಾಡಿದ್ದಾರೆ ಎಂದರೆ ಸನ್ನಿವೇಶಗಳ ಮುಖಾಂತರ, ದರ್ಶನದ ಮುಖಾಂತರ, ವಾಕ್ಯಗಳ ಮುಖಾಂತರ, ಪ್ರಾರ್ಥನೆ ಮುಖಾಂತರ, ಅನೇಕ ವಿಚಾರಗಳ ಮುಖಾಂತರ ಮಾತನಾಡಿದ್ದಾರೆ. ಕೊನೆಯದಾಗಿ ದೇವರು ಯೇಸು ಕ್ರಿಸ್ತರ ಮುಖಾಂತರ ಮಾತನಾಡಿದ್ದಾರೆ. ಯೋಹಾನ 1:17 ಧರ್ಮಶಾಸ್ತ್ರವು ಮೋಸೆಯ ಮುಖಾಂತರ ಕೊಡಲ್ಪಟ್ಟಿತು, ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು. ಯೇಸು ಕ್ರಿಸ್ತರು ಬರುವುದಕ್ಕಿಂತ ಮುಂಚೆ ಸತ್ಯ ಇತ್ತು, ಸತ್ಯ ಮುಚ್ಚಿತ್ತು. ಮುಚ್ಚಿರುವ ಸತ್ಯವನ್ನು ಯೇಸು ಕ್ರಿಸ್ತರ ಮುಖಾಂತರ ತಿಳಿಸಿದರು. ದಾನಿಯೇಲ 12:8-13 ದೇವರು ದಾನಿಯೇಲನಿಗೆ ಎಲ್ಲಾ ದರ್ಶನವನ್ನು ತೋರಿಸಿದರು. ದಾನಿಯೇಲ ಒಂದು ಪ್ರಶ್ನೆ ಕೇಳುತ್ತಾರೆ, ದೇವರು ಇದೆಲ್ಲ ಮುಚ್ಚಲ್ಪಟ್ಟು ಮುದ್ರಿತವಾಗಿದೆ, ಅಂತ್ಯದ ಕಾಲದವರೆಗೂ ನೀನು ನಿದ್ರೆ ಮಾಡು ಎಂದು ಹೇಳುತ್ತಾರೆ. ಕ್ರಿಸ್ತರ ಬರುವಿಕೆಯ ಮುಖಾಂತರ ಎಲ್ಲವನ್ನು ಬಿಚ್ಚಿಟ್ಟು ಸತ್ಯವನ್ನು ತಿಳಿಸಿಕೊಟ್ಟರು. ಅದಕ್ಕೆ ಯೇಸು ಕ್ರಿಸ್ತರು ಸಾಮ್ಯದ ರೀತಿಯಲ್ಲಿ ಮಾತನಾಡಿದ್ದಾರೆ. ಮತ್ತಾಯ 13:10-13 ಯೇಸು ಕ್ರಿಸ್ತರು ಶಿಷ್ಯಂದಿರು ಬಂದು ಯಾಕೆ ಸಾಮ್ಯ ರೂಪವಾಗಿ ಅವರ ಸಂಗಡ ಮಾತನಾಡುತ್ತಿ ಎಂದು ಕೇಳಿದರು. ಅದಕ್ಕಾತನು ಅವರಿಗೆ ಪರಲೋಕ ರಾಜ್ಯದ ಗುಟ್ಟುಗಳನ್ನು ತಿಳಿಯುವ ವರವು ನಿಮಗೆ ಕೊಟ್ಟಿದೆ, ಅವರಿಗೆ ಕೊಟ್ಟಿಲ್ಲ. ಯಾಕೆಂದರೆ ಇದ್ದವನಿಗೆ ಕೊಡಲ್ಪಡುವುದು ಅವನಿಗೆ ಮತ್ತು ಹೆಚ್ಚಾಗುವುದು, ಇಲ್ಲದವನ ಕಡೆಯಿಂದ ಇದ್ದದ್ದು ತೆಗೆಯಲ್ಪಡುವುದು. ನಾನು ಅವರ ಸಂಗಡ ಸಾಮ್ಯರೂಪವಾಗಿ ಮಾತನಾಡುವುದಕ್ಕೆ ಕಾರಣವೇನೆಂದರೆ ಅವರಿಗೆ ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿ ಇದ್ದರೂ ಕೇಳುವುದಿಲ್ಲ ಮತ್ತು ತಿಳಿದುಕೊಳ್ಳುವುದಿಲ್ಲ. ಪರಲೋಕ ರಾಜ್ಯದ ರಹಸ್ಯಗಳನ್ನು ತಿಳಿಯುವುದಕ್ಕೆ ನಮಗೆ ದೇವರು ಕೃಪೆ ಕೊಟ್ಟಿದ್ದಾರೆ. ಎಲ್ಲ ಮುಚ್ಚಿರುವ ರಹಸ್ಯಗಳು ಯೇಸು ಕ್ರಿಸ್ತರ ಮುಖಾಂತರ ಅಪೋಸ್ತಲರಿಗೆ ತಿಳಿಸಿದ್ದಾರೆ.
ಅಪೋಸ್ತಲರ ಮುಖಾಂತರ ನಮಗೆ ಸತ್ಯವೇದವನ್ನು ಕೊಟ್ಟಿದ್ದಾರೆ. ಅಪೋಸ್ತಲರಿಗೆ ಯಾವ ರೀತಿ ಅಧಿಕಾರ ಕೊಟ್ಟರು ಎಂದರೆ ಮತ್ತಾಯ 18:18 ಭೂಲೋಕದಲ್ಲಿ ನೀವು ಏನನ್ನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀವು ಏನನ್ನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು. ಕಟ್ಟುವುದು ಬಿಚ್ಚುವುದು ಎಂದರೆ ಬೋಧನೆಗೆ ಸಂಬಂಧವಾಗಿರುವ ಮಾತು. ಮತ್ತಾಯ 18:17 ಅವನು ಅವರ ಮಾತುಗಳನ್ನು ಕೇಳದೆ ಹೋದರೆ ಸಭೆಗೆ ಹೇಳು, ಆದರೆ ಸಭೆಯ ಮಾತುಗಳನ್ನು ಕೇಳದೆ ಹೋದರೆ ಅವನು ನಿನಗೆ ಅಜ್ಞಾನಿಯಂತೆಯೂ ಭ್ರಷ್ಟನಂತೆಯೂ ಇರಲಿ. ಇಲ್ಲಿ ಬೋಧನೆಯ ಸಂಬಂಧವಾಗಿ ಹೇಳಿದ್ದಾರೆ. ಸಭೆಯಲ್ಲಿ ಇರುವಂಥ ಸ್ವತಂತ್ರಗಳು ಕ್ರಮಗಳ ಬಗ್ಗೆ ತಿಳಿದುಕೊಂಡು ನಡೆದುಕೊಳ್ಳಬೇಕು. ಸಭೆಯಲ್ಲಿ ಗೌರವವಾಗಿ ಮರ್ಯಾದೆಯಾಗಿ ನಡೆದುಕೊಳ್ಳಬೇಕು. ಸಭೆಯಲ್ಲಿ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕು. ಅದು ಯಾವುದೆಂದು ನೋಡೋಣ. 1 ಉದಾಹರಣೆಯನ್ನು ನೋಡೋಣ. 1 Cor 14:34-35 ದೇವಜನರ ಎಲ್ಲಾ ಸಭೆಗಳ ಮರ್ಯಾದೆಯ ಪ್ರಕಾರ ಸ್ತ್ರೀಯರು ಸಭೆಯ ಕೂಟದಲ್ಲಿ ಸುಮ್ಮಗಿರಬೇಕು. ಮಾತನಾಡುವುದಕ್ಕೆ ಅವರಿಗೆ ಅಪ್ಪಣೆ ಇಲ್ಲ. ಅವರು ಅಧೀನದಲ್ಲಿರಬೇಕು. ಧರ್ಮಶಾಸ್ತ್ರದಲ್ಲಿಯೂ ಹೀಗೆ ಹೇಳಿದೆಯಲ್ಲ. ಅವರು ಏನಾದರೂ ತಿಳಿದುಕೊಳ್ಳುವುದಕ್ಕೆ ಅಪೇಕ್ಷಿಸಿದರೆ ಮನೆಯಲ್ಲಿ ತಮ್ಮ ಗಂಡಂದಿರನ್ನು ಕೇಳಲಿ. ಸ್ತ್ರೀಯರು ಸಭೆಯಲ್ಲಿ ಮಾತನಾಡುವುದು ನಾಚಿಕೆಟ್ಟ ಕೆಲಸವಾಗಿದೆ. ಸ್ತ್ರೀಯರು ಸಭೆಯ ಕೂಟದಲ್ಲಿ ಮಾತನಾಡುವಾಗಿಲ್ಲ. ಧರ್ಮಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ದೇವರು ಯಾವುದೇ ಸ್ತ್ರೀಯನ್ನು ಆಲಯದಲ್ಲಾಗಲಿ, ಉಪದೇಶ ಮಾಡುವುದಕ್ಕಾಗಲಿ, ಯಾವುದೇ ಕೆಲಸ ಮಾಡುವುದಕ್ಕಾಗಲಿ ಸ್ತ್ರೀಯನ್ನು ಉಪಯೋಗಿಸಿಲ್ಲ. ಸ್ತ್ರೀಯರು ಸಭೆಯಲ್ಲಿ ಮಾತನಾಡುವುದೇ ನಾಚಿಗೆಟ್ಟ ಕೆಲಸ ಎಂದರೆ ಇನ್ನು ಉಪದೇಶ ಮಾಡುವುದು ಇನ್ನೆಂಥ ಕೆಲಸ? ಇದು ಸಭೆಯಲ್ಲಿ ಇರುವಂಥ ಮರ್ಯಾದೆ. ಸ್ತ್ರೀಯರು ಸಭೆಯನ್ನು ನಡೆಸುವ ಆಗಿಲ್ಲ. ಯಾರಾದರೂ ವಾದಿಸಿ ಇದೆಲ್ಲ ಆ ಕಾಲದಲ್ಲಿ ಇತ್ತು, ಈ ಕಾಲದಲ್ಲಿ ಇಲ್ಲ, ಎಲ್ಲ ಬದಲಾವಣೆ ಆಗಿದೆ, ಈ ಕಾಲದಲ್ಲಿ ಗಂಡಸರು ಹೆಂಗಸರು ಸಮಾನ, ದೇವರು ನನಗೆ ದರ್ಶನ ಕೊಟ್ಟು ನನ್ನ ಸಂಗಡ ಮಾತಾಡಿ ಪವಿತ್ರಾತ್ಮ ಕೊಟ್ಟು ನನ್ನನ್ನು ದೇವರ ಸೇವೆಗೆ ಕರೆದಿದ್ದಾರೆ ಎಂದು ಹೇಳಿದ್ದಾರೆ ಎಂದರೆ, ಅಪೋಸ್ತಲನಾದ ಪೌಲರು ಹೇಳುತ್ತಾರೆ 1 Cor 14:36-37, ದೇವರ ವಾಕ್ಯವು ನಿಮ್ಮಿಂದಲೇ ಹೊರಟಿತು, ನಿಮಗೆ ಮಾತ್ರವೇ ಬಂತು. ಯಾವನಾದರೂ ತನ್ನನ್ನು ಪ್ರವಾದಿ ಎಂದಾಗಲಿ, ದೇವರಾತ್ಮನಿಂದ ನಡೆಸಲ್ಪಡುವನೆಂದಾಗಲಿ ಭಾವಿಸಿಕೊಂಡರೆ ನಾನು ನಿಮಗೆ ಬರೆದಿರುವ ಸಂಗತಿಗಳು ಕರ್ತನ ವಿಧಿಯೇ ಎಂದು ಚೆನ್ನಾಗಿ ತಿಳಿಕೊಳ್ಳಲಿ. ಅಪೋಸ್ತಲನಾದ ಪೌಲ ಹೇಳುತ್ತಾರೆ, ದೇವರು ನಿನ್ನ ಹತ್ತಿರ ಮಾತ್ರ ಮಾತನಾಡಿದ್ದಾರ? ದೇವರ ವಾಕ್ಯ ನಿನಗೆ ಮಾತ್ರ ವಿಶೇಷವಾಗಿ ಬಂದಿದೆಯಾ ಎಂದು ಹೇಳುತ್ತಾರೆ. ಪೌಲರ ಹತ್ತಿರ ಮಾತನಾಡಿರುವುದು ಅದೇ ದೇವರು ತಾನೆ, ಅದೇ ಪವಿತ್ರಾತ್ಮ ತಾನೆ. ಹಾಗಾದರೆ ಆ ಕಾಲದಲ್ಲಿ ಮಾತನಾಡಿರುವ ದೇವರು ಈ ಕಾಲದಲ್ಲೂ ಅದನ್ನೇ ಮಾತನಾಡಬೇಕು ತಾನೆ. ದೇವರು ಮಾತನ್ನು ಬದಲಾಯಿಸುವುದಿಲ್ಲ. ಅರಣ್ಯ ಕಾಂಡ 23:19, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವರಲ್ಲ. ಹಾಗಾದರೆ ದೇವರ ವಾಕ್ಯ ಯುಗ ಯುಗಾಂತರಗಳಲ್ಲಿಯೂ ಸ್ಥಿರವಾಗಿರುತ್ತದೆ. ಯೇಸು ಕ್ರಿಸ್ತರು ನಿನ್ನೆ ಹೇಗಿದ್ದಾರೋ ಇವತ್ತು ಹಾಗೆ ಇದ್ದಾರೆ, ನಾಳೆನೂ ಕೂಡ ಹಾಗೆ ಇರುತ್ತಾರೆ. ಯಾರಾದರೂ ಪ್ರವಾದಿ ಎಂದು ಹೇಳಿದರೆ ಮೊದಲು ದೇವರ ಆಜ್ಞೆಗಳನ್ನು ತಿಳಿದುಕೊಳ್ಳಲಿ, ಸಭೆಯಲ್ಲಿ ಇರುವ ಮರ್ಯಾದೆ ಗೌರವದ ಬಗ್ಗೆ ಮೊದಲು ತಿಳಿದುಕೊಳ್ಳಲಿ ಎಂದು ಹೇಳುತ್ತಾರೆ. ಹಾಗಾದರೆ ಸ್ತ್ರೀಯರು ಮೌನವಾಗಿ ಇರಬೇಕಾ, ಮಾತನಾಡಬಾರದ? ಇದರ ಅರ್ಥ ಏನೆಂದರೆ ಸಭೆಯಲ್ಲಿ ಏನು ಮಾತನಾಡಬೇಕು, ಏನು ಮಾತನಾಡಬಾರದು ಎಂದು ಅಪೋಸ್ತಲನಾದ ಪೌಲರು ಸಭೆಗೆ ಹೇಳುತ್ತಾರೆ. 1 Timothy 2:11-14. ಸ್ತ್ರೀಯು ಮೌನವಾಗಿರಬೇಕು, ಪೂರ್ಣ ವಿಧೇಯರಾಗಿ ಉಪದೇಶವನ್ನು ಕೇಳಬೇಕು. ಉಪದೇಶ ಮಾಡುವುದಕ್ಕಾಗಲಿ, ಪುರುಷರ ಮೇಲೆ ಅಧಿಕಾರ ನಡೆಸುವುದಕ್ಕಾಗಲಿ ಸ್ತ್ರೀಯರಿಗೆ ನಾನು ಅಪ್ಪಣೆ ಕೊಡುವುದಿಲ್ಲ. ಅವರು ಮೌನವಾಗಿರಬೇಕು. ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ. ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. ಆದಾಮನಿಗೆ ಚೆನ್ನಾಗಿ ಗೊತ್ತಿತ್ತು ಹಣ್ಣು ತಿಂದರೆ ಏನಾಗುತ್ತೆ ಎಂದು. ಸೈತನ್ ಯಾಕೆ ಅವಳನ್ನು ವಂಚಿಸಿದನು ಎಂದರೆ, ಸ್ತ್ರೀಯು ಬಲಹೀನರಾಗಿದ್ದರಿಂದ ಸೈತನ್ ಸುಲಭವಾಗಿ ಅವಳನ್ನು ವಂಚಿಸಿದ. ಆದ್ದರಿಂದ ಸ್ತ್ರೀಗೆ ಸಭೆಯಲ್ಲಿ ಅಧಿಕಾರ ನಡೆಸುವುದಕ್ಕಾಗಲಿ, ಉಪದೇಶ ಮಾಡುವುದಕ್ಕಾಗಲಿ ಅನುಮತಿ ಕೊಟ್ಟಿಲ್ಲ. ಇದನ್ನು ಬಿಟ್ಟು ದೇವರ ಎಲ್ಲಾ ಸೇವೆಯಲ್ಲಿ ತೊಡಗಿಸಿಕೊಳ್ಳಬಹುದು. ಹಾಗಾದರೆ ಸ್ತ್ರೀಗೆ ಪರಲೋಕದ ರಕ್ಷಣೆ ಇದೆಯಾ ಎಂದರೆ ಇದೆ. ಸ್ತ್ರೀಯರು ಉಪದೇಶ ಮಾಡಿನೇ ರಕ್ಷಣೆ ಹೊಂದಬೇಕು ಎಂದು ಇಲ್ಲ. ಎಲ್ಲರಿಗೂ ದೇವರು ರಕ್ಷಣೆ ಕೊಡುತ್ತಾರೆ. ರಕ್ಷಣೆಯ ಸಂಬಂಧವಾಗಿ ವ್ಯತ್ಯಾಸ ಮಾಡಿಲ್ಲ. ಗಲಾತ್ಯರು 3:28, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯಹೋದ್ಯನು ಗ್ರೀಕನು ಎಂದು, ಆಳು ಒಡೆಯ ಎಂದು, ಗಂಡು ಹೆಣ್ಣು ಎಂದು ಭೇದವಿಲ್ಲ. ಪರಲೋಕದ ರಕ್ಷಣೆಗೆ ಭೇದ ಭಾವ ಇಲ್ಲ.
ಆದರೆ ಕೆಲವೊಂದು ವಿಚಾರಗಳನ್ನು ದೇವರು ಮಾಡಬೇಡ ಎಂದು ಹೇಳಿದ್ದಾರೆ, ಮಾಡುವುದಕ್ಕೆ ಹೋಗಬಾರದು. ಇದನ್ನೇ ಸತ್ಯವೇದದಲ್ಲಿ ಹೇಳುವುದು, ನೀವು ಏನನ್ನು ಭೂಲೋಕದಲ್ಲಿ ಕಟ್ಟುತ್ತೀರೋ ಪರಲೋಕದಲ್ಲಿ ದೇವರು ಕಟ್ಟಿದಂತೆ ಎಂದು. ಎರಡನೇ ಉದಾಹರಣೆಯನ್ನು ನೋಡೋಣ. ಭೂಲೋಕದಲ್ಲಿ ಯಾರನ್ನು ತಂದೆ ಎಂದಾಗಲಿ ಬೋಧಕರು ಗುರುಗಳು ಎಂದು ಕರೆಯಬಾರದು. ಮತ್ತಾಯ 23:9 ಭೂಲೋಕದಲ್ಲಿ ಯಾರನ್ನು ನಮ್ಮ ತಂದೆ ಎಂದು ಕರೆಯಬೇಡಿರಿ, ಪರಲೋಕದಲ್ಲಿರುವ ಆತನೊಬ್ಬನೇ ನಿಮಗೆ ತಂದೆ. ಭೂಲೋಕದಲ್ಲಿ ನಾವು ಯಾರನ್ನು ತಂದೆ ಎಂದು ಕರೆಯಬಾರದು. ಮತ್ತೆ ನಾವು ಏನೆಂದು ಕರೆಯಬೇಕು ಎಂದರೆ, ಮತ್ತಾಯ 23:8 ನೀವು ಬೋಧಕರೆನಿಸಿಕೊಳ್ಳಬೇಡಿರಿ, ಒಬ್ಬನೇ ನಿಮ್ಮ ಬೋಧಕರು, ನೀವೆಲ್ಲರೂ ಸಹೋದರರು. ಇಲ್ಲಿ ಯಾರೂ ದೊಡ್ಡವರು ಇಲ್ಲ, ಚಿಕ್ಕವರು ಇಲ್ಲ, ಎಲ್ಲರೂ ಸಮಾನರು, ಎಲ್ಲರೂ ಸಹೋದರರು. ಇಲ್ಲಿ ಯಾರನ್ನು ತಂದೆ ಎಂದಾಗಲಿ ಬೋಧಕರು ಗುರುಗಳು ಎಂದಾಗಲಿ ಕರೆಯಬಾರದು. ಇದನ್ನು ಭೂಲೋಕದಲ್ಲಿ ಕಟ್ಟಿದರೆ ಪರಲೋಕದಲ್ಲಿ ದೇವರು ಕಟ್ಟಿದಂತೆ. ಇದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಯಾರನ್ನಾದರೂ ರೆವರೆಂಡ್ ಎಂದು ಕರೆಯಬಹುದ ಎಂದರೆ, ಸತ್ಯವೇದದ ಪ್ರಕಾರ ರೆವರೆಂಡ್ ಎಂದು ಕರೆಯಬಾರದು. ಯಾಕೆಂದರೆ ರೆವರೆಂಡ್ ಪದ ನಮ್ಮ ಪರಲೋಕದ ಇರುವಂತ ಸರ್ವಶಕ್ತನಾಗಿರುವ ದೇವರಿಗೆ ಹೇಳುವುದು. ಕೀರ್ತನೆ 111:9 ಆತನ ನಾಮವು ಪರಿಶುದ್ಧವೂ ಭಯಂಕರವೂ ಆಗಿದೆ. ಕನ್ನಡದಲ್ಲಿ ಭಯಂಕರ ಎನ್ನುವ ಪದನೇ ಇಂಗ್ಲಿಷ್ KJV ಬೈಬಲ್ನಲ್ಲಿ ರೆವರೆಂಡ್ ಎಂದು ಬರುತ್ತೆ. ಇದು ಯಾರ ಹೆಸರು ಎಂದರೆ, ಪರಿಶುದ್ಧನೂ ಭಯಂಕರನೂ ಆಗಿರುವ ನಮ್ಮ ಪರಲೋಕದ ದೇವರನ್ನು ಸೂಚಿಸುತ್ತದೆ. ಯೋಚನೆ ಮಾಡಿ, ದೇವರಿಗೆ ಇರುವಂತ ಪದವಿ, ದೇವರಿಗೆ ಇರುವಂತ ಸ್ಥಾನ, ಮಾನ, ಗೌರವ, ಘನತೆ ಹೆಸರನ್ನು ನಾವು ಇಟ್ಟುಕೊಳ್ಳುವುದು ಸಾಧ್ಯನಾ? ಮನುಷ್ಯನಿಗೂ ದೇವರಿಗೂ ಎಷ್ಟು ವ್ಯತ್ಯಾಸ ಇದೆ ಎಂದರೆ, ಕೀರ್ತನೆ 8:4-5 ಮನುಷ್ಯನು ಎಷ್ಟು ಮಾತ್ರದವನು, ಅವನನ್ನು ದೇವದೂತರಿಗಿಂತ ಸ್ವಲ್ಪವೇ ಕಡಿಮೆಯಾಗಿ ಮಾಡಿದಿ ಅಲ್ಲ. ಆದಾಮನನ್ನು ದೇವದೂತರಿಗಿಂತ ಕಮ್ಮಿಯಾಗಿ ಮಾಡಿದ್ದಾರೆ. ನಾವು ಆದಾಮನಿಗಿಂತ ಇನ್ನು ಕೆಳಗೆ ಇದ್ದೇವೆ. ಹಾಗಾದರೆ ದೇವದೂತರಿಗಿಂತ ಕೆಳಗೆ ಇದ್ದಿರುವಂತ ಮನುಷ್ಯನಿಗೆ ದೇವರಿಗೆ ಸಮಾನವಾಗಿರುವ ಹೆಸರನ್ನು ಇಟ್ಟುಕೊಳ್ಳುವುದು ನ್ಯಾಯನ? ಸೃಷ್ಟಿಕರ್ತನು ಸೂರ್ಯ, ಚಂದ್ರ, ನಕ್ಷತ್ರ ಎಲ್ಲವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನ ಹೆಸರನ್ನು ನಾವು ಎಷ್ಟು ಮಾತ್ರಕ್ಕೆ ಉಪಯೋಗಿಸುವುದು ಸರಿ ಎಂದು ತೋರುತ್ತದೆ. ಲೂಕ 18:18 ಯೇಸು ಕ್ರಿಸ್ತರ ಬಳಿ ಒಬ್ಬ ಅಧಿಕಾರಿಯು ಬಂದು, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಹೋಗಬೇಕು ಎಂದರೆ ನಾನು ಏನು ಮಾಡಬೇಕು ಹೇಳಿದಾಗ, ಆಗ ಯೇಸು ಕ್ರಿಸ್ತರು, ನನ್ನನ್ನು ಒಳ್ಳೆಯವನು ಎಂದು ಯಾಕೆ ಹೇಳುತ್ತೀ? ದೇವರು ಒಬ್ಬರೇ ಹೊರತು ಮತ್ತಾರು ಒಳ್ಳೆಯವರಲ್ಲ ಎಂದು ಹೇಳುತ್ತಾರೆ. ಯೇಸು ಕ್ರಿಸ್ತರು ಒಳ್ಳೆಯವರು ಎನ್ನುವ ಪದವಿಯನ್ನೇ ತೆಗೆದುಕೊಂಡಿಲ್ಲ. ನಿಮ್ಮಲ್ಲಿ ಯಾರು ಬೋಧಕರು ಎಂದು ಅಂದುಕೊಳ್ಳಬೇಡಿರಿ. ನೀವು ಯಾವ ಪದವಿಯನ್ನು ಇಟ್ಟುಕೊಳ್ಳಬೇಡಿರಿ. ಎಲ್ಲರೂ ಸಹೋದರರು ಎಂದು ಹೇಳಬೇಕಾದರೆ ಯಾವುದೇ ರೀತಿ ಈ ಪದವಿಯನ್ನು ಇಟ್ಟುಕೊಳ್ಳಬಾರದು. ಇದೇ ರೀತಿ ಪೋಪ್ ಎಂದು ಕರೆಸಿಕೊಳ್ಳಬಾರದು. ಪೋಪ್ ಎಂದರೆ ಲ್ಯಾಟಿನ್ ಭಾಷೆಯಲ್ಲಿ ಪಪ್ಪ ಎಂದು ಅರ್ಥ. ಅದಕ್ಕೆ ಯೇಸುಕ್ರಿಸ್ತರು ಹೇಳಿದ್ದು, ಪರಲೋಕದಲ್ಲಿ ಇರುವ ದೇವರನ್ನು ತಂದೆ ಎಂದು ಕರೆಯಬೇಕು, ಮತ್ತು ನಮಗೆ ಜನ್ಮ ಕೊಟ್ಟ ತಂದೆಯನ್ನು ತಂದೆ ಎಂದು ಕರೆಯಬೇಕು, ಬೇರೆ ಯಾರನ್ನು ತಂದೆ ಎಂದು ಕರೆಯಬಾರದು. ಅದಕ್ಕೆ ಇವರು ಭೂಲೋಕದಲ್ಲಿ ಏನು ಕಟ್ಟುತ್ತಾರೋ ಪರಲೋಕದಲ್ಲಿ ದೇವರು ಕಟ್ಟಿದಂತೆ. ಇದೆಲ್ಲ ಅಪೋಸ್ತಲರ ಮುಖಾಂತರ ಸಭೆಯಲ್ಲಿ ಬಂದಂತ ಶಿಸ್ತು. ಸಭೆಯಲ್ಲಿ ಇರುವಂತ ಗೌರವ, ಗಂಭೀರ ಮರ್ಯಾದೆಯ ಪ್ರಕಾರ ನಡೆದುಕೊಳ್ಳಬೇಕು ಎಂದು ಹೇಳುತ್ತಾರೆ. ಇವತ್ತು ಕೂಡ ಪೋಪ್ ಏನೆಂದು ಹೇಳುತ್ತಾರೆ ಎಂದರೆ, ಯೇಸು ಕ್ರಿಸ್ತರು ಪರಲೋಕಕ್ಕೆ ಹೋಗುವುದಕ್ಕಿಂತ ಮುಂಚೆ 2 ಬೀಗದ ಕೈಗಳನ್ನು ಕೊಟ್ಟಿದ್ದಾರಂತೆ. ಆ ಬೀಗದ ಕೈನ ಇವತ್ತು ಕೂಡ ಪೋಪ್ ಪಕ್ಕದಲ್ಲಿ ಇಟ್ಟುಕೊಂಡು ತಿರುಗಾಡುತ್ತಿದ್ದಾರೆ. ಯಾವ ಬೀಗದ ಕೈ ಎಂದರೆ, ಒಂದು ಬೀಗದ ಕೈ ಸ್ವರ್ಗದ್ದು, ಇನ್ನೊಂದು ನರಕದ್ದು. ಈ ಬೀಗದ ಕೈ ನನ್ನ ಹತ್ತಿರ ಇದೆ ಎಂದು ಅವರು ಹೇಳುತ್ತಾರೆ. ಅದು ಯಾವುದು ಎಂದು ನೋಡೋಣ. ಮತ್ತಾಯ 16:18 ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು, ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು. ಇಲ್ಲಿ ಪೇತ್ರನ ಮೇಲೆ ಸಭೆಯನ್ನು ಕಟ್ಟುವೆನು ಎಂದು ಹೇಳುತ್ತಾರೆ. ಪೇತ್ರನ ಮೇಲೆ ಸಭೆಯನ್ನು ಕಟ್ಟುವುದಕ್ಕೆ ಆಗುತ್ತದ? ಪೇತ್ರನಿಗೆ ಈ ರೀತಿಯಾಗಿ ಯೇಸುಕ್ರಿಸ್ತರು ಹೊಗಳಿದ್ದಾರ? ಇದೇ ಪೇತ್ರನಿಗೆ ಯೇಸುಕ್ರಿಸ್ತರು ಏನು ಹೇಳುತ್ತಾರೆ ಎಂದರೆ, ಮತ್ತಾಯ 16:23 ಆತನು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನನಗೆ ನೀನು ವಿಘ್ನವಾಗಿದ್ದಿ. ಇಲ್ಲಿ ಪೇತ್ರನನ್ನು ಸೈತಾನನೇ ಎಂದು ಯೇಸುಕ್ರಿಸ್ತರು ಹೇಳುತ್ತಾರೆ. ಹಾಗಾದರೆ ಪೇತ್ರ ಸೈತನಾಗಿ ಬಿಟ್ನ? ಇಲ್ಲಿ ಏನು ಆಯಿತು ಎಂದು ನೋಡಬೇಕು.
ಮತ್ತಾಯ 16:13-17 ವಚನದಲ್ಲಿ ಯೇಸುಕ್ರಿಸ್ತರು ಶಿಷ್ಯಂದಿರು ನಡೆದುಕೊಂಡು ಬರುವಾಗ ಯೇಸುಕ್ರಿಸ್ತರು ಶಿಷ್ಯಂದಿರಿಗೆ ಹೇಳುತ್ತಾರೆ, ನನ್ನ ಬಗ್ಗೆ ಜನರು ಏನು ಹೇಳುತ್ತಾರೆ ಎಂದು ಕೇಳಿದಾಗ ಶಿಷ್ಯಂದಿರು, ನಿಮ್ಮನ್ನು ಕೆಲವರು ಸ್ನಾನಿಕನಾದ ಯೋಹನ ಅನ್ನುತ್ತಾರೆ, ಎಲಿಯ ಅನ್ನುತ್ತಾರೆ, ಬೇರೆ ಕೆಲವರು ಎರೆಮಿಯನೋ ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬರು ಎನ್ನುತ್ತಾರೆ ಎಂದು ಹೇಳುತ್ತಾರೆ. ಸರಿ, ಇವರೆಲ್ಲ ಈ ರೀತಿ ಹೇಳುತ್ತಾರೆ, ನೀವು ನನ್ನ ಬಗ್ಗೆ ಏನು ಹೇಳುತ್ತೀರಾ, ನಾನು ಯಾರು ಎಂದು ಹೇಳುತ್ತೀರಾ ಎಂದು ಕೇಳಬೇಕಾದರೆ ಪೇತ್ರ ತಕ್ಷಣ, ನೀವು ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಹೇಳುತ್ತಾರೆ. ಈ ಮಾತನ್ನು ಪೇತ್ರ ಹೇಳಿದಾಗ ಯೇಸು ಕ್ರಿಸ್ತರು ಪೇತ್ರನನ್ನು ಹೊಗಳುತ್ತಾರೆ, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು. ಪೇತ್ರನ ಹೆಸರು ಮೊದಲು ಸೀಮೋನ್ ಎಂದು ಹೆಸರು, ನಂತರ ಯೇಸು ಕ್ರಿಸ್ತರು ಪೇತ್ರ ಎಂದು ಹೇಳುತ್ತಾರೆ. ಪೇತ್ರ ಎಂದರೆ ಕಲ್ಲು ಎಂದು ಅರ್ಥ. ನೀನು ಹೇಳುವ ಸತ್ಯ ಬಂಡೆ ತರ ಇದೆ, ಬಂಡೆ ಕಲ್ಲು ಮೇಲೆ ನಿನ್ನಂತ ಜೀವವುಳ್ಳ ಕಲ್ಲುಗಳನ್ನು ತೆಗೆದುಕೊಂಡು ಸಭೆಯನ್ನು ಕಟ್ಟುತ್ತೀನಿ ಎಂದು ಹೇಳಿದರು. 1 ಕೊರಿಂಥ 3:11 ಆಗಿರುವ ಅಸ್ಥಿವಾರವು ಯೇಸು ಕ್ರಿಸ್ತನೇ. ಹಾಗಾದರೆ ಯೇಸು ಕ್ರಿಸ್ತರು ತಳಹಾದಿ, ಕ್ರಿಸ್ತರ ಉಪದೇಶನೇ ತಳಹಾದಿ. ಈ ತಳಹಾದಿಯ ಮೇಲೆ ಜೀವವುಳ್ಳ ಕಲ್ಲುಗಳಾಗಿರುವ ನಿಮ್ಮ ಮುಖಾಂತರ ಸಭೆಯನ್ನು ಕಟ್ಟುತ್ತೀನಿ ಎಂದು ಹೇಳಿದರು. ಪೇತ್ರನ ಮೇಲೆ ಸಭೆ ಕಟ್ಟುತ್ತೀನಿ ಎಂದು ಹೇಳಿಲ್ಲ. ಪೇತ್ರನು ಹೇಳಿದ ಸಾಕ್ಷಿಯ ಮೇಲೆ ಒಬ್ಬೊಬ್ಬರನ್ನು ಜೀವವುಳ್ಳ ಕಲ್ಲುಗಳಾಗಿ ಉಪಯೋಗಿಸಿ ಸಭೆಯನ್ನು ಕಟ್ಟುತ್ತೀನಿ ಎಂದು ಹೇಳಿದರು. ಪೇತ್ರನಿಗೆ 2 ಬೀಗದ ಕೈಯನ್ನು ಯೇಸು ಕ್ರಿಸ್ತರು ಕೊಟ್ಟಿದ್ದರು. ಪರಲೋಕದ ಮತ್ತು ಪಾತಾಳದ ಬೀಗದ ಕೈ ಕೊಟ್ಟಿದ್ದಾರಾ ಎಂದರೆ ಇಲ್ಲ. ಬೀಗದ ಕೈ ಎಂದರೆ ಮುಚ್ಚಿರುವ ವಸ್ತುವನ್ನು ತೆಗೆಯುವುದಕ್ಕೆ ಉಪಯೋಗಿಸುವ ಸಾಧನವೇ ಬೀಗದ ಕೈ. ಹಾಗಾದರೆ ಯಾವುದು ಮುಚ್ಚಿತ್ತು ಎಂದು ನೋಡೋಣ. ಯಹೋದ್ಯರಿಗೆ ಪರಲೋಕದ ರಕ್ಷಣೆಗೆ ಮೊದಲು ದ್ವಾರ ತೆರೆದಿದ್ದು ಪೇತ್ರ. ಪಂಚಶತಮ ಹಬ್ಬದ ದಿನ ಯಹೋದ್ಯರಿಗೆ ಪೇತ್ರ ಬೋಧನೆ ಮಾಡುವಾಗ 3,000 ಜನರು ಯೇಸುಕ್ರಿಸ್ತರ ಶಿಷ್ಯಂದಿರಾಗಿ ಸೇರಿದರು. ಇದಾಗಿದ 3.5 ವರ್ಷದ ನಂತರ ಅನ್ಯ ಜನರಿಗೆ ಸುವಾರ್ತೆ ಸಾರಿ ಸತ್ಯಕ್ಕೆ ಕರೆದುಕೊಂಡು ಬರುತ್ತಾರೆ. ಈ 2 ಬೀಗದ ಕೈಗಳನ್ನು ತೆಗೆಯುವುದಕ್ಕೆ ಅವಕಾಶವನ್ನು ದೇವರು ಪೇತ್ರನಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೆಯ ಸಾರಿ ಪಂಚಶತಮ ಹಬ್ಬದ ದಿನ ಪವಿತ್ರಾತ್ಮನ ಮುಖಾಂತರ ಉಪದೇಶ ಮಾಡಿದರು ಪೇತ್ರ. ಕೊರ್ಲೇನನ ಮನೆಗೆ ಹೋಗಿ ಸುವಾರ್ತೆ ಸಾರಿದ್ದು ಅಪೋಸ್ತಲನಾದ ಪೇತ್ರನು. ಈ ಬೀಗದ ಕೈನೇ ಯೇಸು ಕ್ರಿಸ್ತರು ಪೇತ್ರನ ಕೈಗೆ ಕೊಟ್ಟಿರುವುದು. ಇಲ್ಲಿಯವರೆಗೆ ಕಟ್ಟುವುದರ ಬಗ್ಗೆ ನೋಡಿದೆವು, ಈಗ ಬಿಚ್ಚುವುದರ ಬಗ್ಗೆ ತಿಳಿದುಕೊಳ್ಳೋಣ. ಬಿಚ್ಚುವುದು ಎಂದರೆ ಅರ್ಥ ಸ್ವತಂತ್ರಗಳು, ಕ್ರೈಸ್ತ ನಂಬಿಕೆಯಲ್ಲಿ ಇರುವಂತಹ ಸ್ವತಂತ್ರಗಳು. ಉದಾಹರಣೆಯನ್ನು ನೋಡೋಣ. ಮದುವೆ ಆಗಬಹುದ ಆಗಬಾರದ ಎಂದರೆ ಆಗಬಹುದು. ಇಬ್ರಿಯ 13:4 ದಾಂಪತ್ಯವು ಮಾನ್ಯವಾದದ್ದೆಂದು ಎಲ್ಲರೂ ಎಣಿಸಬೇಕು. ಮದುವೆ ಆಗಬಾರದು ಎಂದು ಹೇಳಿಲ್ಲ. ಏದೆನ್ ತೋಟದಲ್ಲಿ ಮದುವೆ ಮಾಡಿದ್ದು ದೇವರು. ಹಾಗಿರಬೇಕಾದರೆ ಮದುವೆ ಆಗಬಾರದು ಎಂದು ದೇವರು ಹೇಳುತ್ತಾರ? ಖಂಡಿತವಾಗಿ ಇಲ್ವಲ್ಲ. ಹಾಗಾದರೆ ಸರಿ, ಬಿಷಪ್ ಮದುವೆ ಆಗಬಹುದು. ಬಿಷಪ್ ಪದದ ಅರ್ಥ ಸಭಾಧ್ಯಕ್ಷ. 1 ತಿಮೋತಿ 3:2 ಸಭಾಧ್ಯಕ್ಷನು ದೋಷಾರೋಪಣೆ ಇಲ್ಲದವನು, ಏಕಪತ್ನಿ ಇಳುವನು, ಮದ್ಯಾಸಕ್ತಿ ಇಲ್ಲವನು, ಜಿತೇಂದ್ರಿಯನು, ಮಾನಸ್ಥನು, ಅತಿಥಿ ಸರ್ಕಾರ ಮಾಡುವವನು, ಬೋಧಿಸುವುದರಲ್ಲಿ ಪ್ರವೀಣನು ಆಗಿರಬೇಕು. ಸಭಾಧ್ಯಕ್ಷನು ಎಂದರೆ ಇಂಗ್ಲಿಷ್ನಲ್ಲಿ ಬರುವ ಪದ ಬಿಷಪ್. ಬಿಷಪ್ ಮದುವೆ ಆಗಬಹುದು, ಆದರೆ ಅವರಿಗೆ ಒಬ್ಬಳೇ ಹೆಂಡತಿಯಾಗಿರಬೇಕು, ಏಕಪತ್ನಿ ಉಳ್ಳವನಾಗಿರಬೇಕು. ಆದರೆ ಬಿಷಪ್ಗಳು ಮದುವೆ ಆಗುತ್ತಿಲ್ಲ, ಏಕೆಂದರೆ ಅವರ ಸಭೆಯಲ್ಲಿ ನಿಬಂಧನೆ ಹಾಕಿದ್ದಾರೆ. ಈ ಸ್ವತಂತ್ರವನ್ನು ದೇವರು ನಮಗೆ ಸತ್ಯವೇದದ ಮುಖಾಂತರ ಕೊಟ್ಟಿದ್ದಾರೆ. ಆಗಿರಬೇಕಾದರೆ ಮದುವೆ ಆಗಬಾರದು ಎಂದು ಹೇಳುವುದಕ್ಕೆ ಸಾಧ್ಯವಿಲ್ಲ. ಈ ರೀತಿಯಾದಂಥ ಉಪದೇಶಗಳು ಬರ್ತದೆ ಎಂದು ಮೊದಲೇ ಸತ್ಯವೇದದಲ್ಲಿ ತಿಳಿಸಿದ್ದಾರೆ. 1 ತಿಮೋತಿ 4:3 ಮುಂದಿನ ದಿನಗಳಲ್ಲಿ ಕೆಲವರು ವಂಚಿಸುವ ಆತ್ಮಗಳ ನುಡಿಗಳಿಗೂ ದೆವ್ವಗಳ ಬೋಧನೆಗಳಿಗೂ ಲಕ್ಷ್ಯ ಕೊಟ್ಟು ಕ್ರಿಸ್ತ ನಂಬಿಕೆಯಿಂದ ಭ್ರಷ್ಟರಾಗುವರೆಂದು ದೇವರಾತ್ಮನು ಸ್ಪಷ್ಟವಾಗಿ ಹೇಳುತ್ತಾನೆ. ಸುಳ್ಳು ಬೋಧಕರು ಬಂದು ಸ್ವಂತ ಮನಸ್ಸಿನಲ್ಲಿ ಅಪರಾಧಿಗಳೆಂಬ ಬರೆಯುಳ್ಳವರಾದರೂ ತಾವು ನೀತಿವಂತರೆಂದು ತೋರ್ಪಡಿಸಿಕೊಂಡು ಅವರನ್ನು ಮರುಳುಗೊಳಿಸಿ ಮದುವೆಯಾಗಬಾರದೆಂತಲೂ ಇಂತಿಂಥ ಆಹಾರವನ್ನು ತಿನ್ನಬಾರದೆಂತಲೂ ಹೇಳುವರು. ಪ್ರತಿಯೊಂದು ಆಹಾರವು ದೇವರು ಕೊಟ್ಟಿದ್ದು, ದೇವರಿಗೆ ಸ್ತೋತ್ರ ಮಾಡಿ ತಿನ್ನುವ ಆಹಾರ ಶುದ್ಧವಾದದ್ದು. ಸುಳ್ಳು ಉಪದೇಶ ಮಾಡುವುದು ಎಲ್ಲಿ ಎಂದರೆ ಪ್ರಕಟಣೆ 2:12 ಪೆರ್ಗಮದಲ್ಲಿರುವ ಸಭೆಯ ದೂತನಿಗೆ ಬರೆ,
ಅದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ, ನೀನು ವಾಸ ಮಾಡುವ ಸ್ಥಳವನ್ನು ಬಲ್ಲೆನು. ಅದು ಸೈತಾನನ ಸಿಂಹಾಸನವಿರುವ ಸ್ಥಳವಾಗಿದೆ. ಸಭೆಯಲ್ಲಿ ಸೈತಾನನು ಸುಳ್ಳು ಪ್ರವಾದಿಯ ಮುಖಾಂತರ ತಪ್ಪಾಗಿ ಉಪದೇಶ ಮಾಡುತ್ತಾನೆ. ಇದೆಲ್ಲವನ್ನು ಸತ್ಯವೇದದಲ್ಲಿ ತಿಳಿಸಿದ್ದಾರೆ. ಆದರೂ ಸತ್ಯವೇದವನ್ನು ನಂಬದೆ ಮನುಷ್ಯರ ಮಾತನ್ನು ನಂಬುತ್ತಿದ್ದಾರೆ. ದೇವರಿಗೆ ಚೆನ್ನಾಗಿ ಗೊತ್ತು ಸಭೆಯನ್ನು ಸೈತಾನ್ ಹಾಳು ಮಾಡುತ್ತಿದ್ದಾನೆ ಎಂದು. ಅದಕ್ಕೆ ಯೇಸು ಕ್ರಿಸ್ತರು ನಮಗೆ ಎರಡು ಸ್ವಾಮ್ಯಗಳ ಮುಖಾಂತರ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತಾಯ 13:31-32 ವಚನ. ಪರಲೋಕ ರಾಜ್ಯವು ಸಾಸಿವೆ ಕಾಳಿಗೆ ಹೋಲಿಕೆಯಾಗಿದೆ. ಒಬ್ಬ ಮನುಷ್ಯನು ಅದನ್ನು ತೆಗೆದುಕೊಂಡು ಹೋಗಿ ತನ್ನ ಹೊಲದಲ್ಲಿ ಬಿತ್ತಿದನು. ಅದು ಎಲ್ಲಾ ಬೀಜಗಳಿಗಿಂತ ಸಣ್ಣದಾಗಿದೆ. ಬೆಳೆದ ಮೇಲೆ ಕಾಯಿ ಪಲ್ಯಗಳ ಗಿಡಗಳಿಗಿಂತ ದೊಡ್ಡದಾಗಿ ಮರವಾಗುತ್ತದೆ. ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಬಂದು ಅದರ ಕೊಂಬೆಗಳಲ್ಲಿ ವಾಸ ಮಾಡುತ್ತವೆ. ಯೇಸು ಕ್ರಿಸ್ತರು ಈ ಭೂಲೋಕದಲ್ಲಿ ಕ್ರೈಸ್ತ ನಂಬಿಕೆಯನ್ನು ಬಿತ್ತುವಾಗ ಎಲ್ಲಾ ಧರ್ಮಗಳಲ್ಲಿಯೂ ಇದು ಒಂದು ಕ್ರೈಸ್ತ ಧರ್ಮ ಇತ್ತು. ಇದು ಚಿಕ್ಕದಾಗಿರುವ ನಂಬಿಕೆಯೇ. ಬಿತ್ತನೆ ಮಾಡುವ ಉದ್ದೇಶ ಕ್ರೈಸ್ತ ಧರ್ಮ ಬೇರೆ ಎಲ್ಲಾ ಧರ್ಮಗಳಂತೆ ಇದು ಚಿಕ್ಕದಾಗಿರಲಿ ಎಂದು. ಎಲ್ಲ ಜನರನ್ನು ಈಗಲೇ ಕ್ರೈಸ್ತರಾಗಿ ಮಾಡಬೇಕೆಂಬುವುದೇ ದೇವರ ಉದ್ದೇಶನ ಎಂದರೆ ಇಲ್ಲ. ಲೂಕ 12:32 ಚಿಕ್ಕ ಹಿಂಡೆ ಎದರಬೇಡ. ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ಇಡೀ ಲೋಕ ಎಂದು ಹೇಳಿಲ್ಲ. ಈ ಲೋಕದಲ್ಲಿ ಕ್ರೈಸ್ತ ನಂಬಿಕೆಯನ್ನು ಬಿತ್ತುವಾಗ ಚಿಕ್ಕದೊಂದು ಹಿಂಡನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾದರೆ ಸಾಸಿವೆ ಕಾಳು ಗಿಡವಾಗಿ ಇರಬೇಕು, ಆದರೆ ದೊಡ್ಡ ಮರವಾಗಿ ಬೆಳೆಯಿತು. ಇದರ ಅರ್ಥ ಇವತ್ತು ಕ್ರಿಶ್ಚಿಯನ್ ಡಿನಾಮಿನೇಷನ್ ದೊಡ್ಡ ಸಂಸ್ಥೆಯಾಗಿ ಬೆಳೆಯಿತು. ಇವತ್ತು ಲೋಕದಲ್ಲಿ ಹೆಚ್ಚಾಗಿ ಹಣ ಗಳಿಸುವುದು ಎಲ್ಲೆಂದರೆ ವ್ಯಾಟಿಕನ್ ಸಿಟಿಯಲ್ಲಿ. ಬಿತ್ತನೆ ಮಾಡುವಾಗ ಸಾಸಿವೆ ಕಾಳು ಆಗಿತ್ತು, ಅದು ಬೆಳೆದು ದೊಡ್ಡ ಮರವಾಯಿತು. ಮರವಾಗಿದ್ದರೆ ಪರವಾಗಿಲ್ಲ, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಬಂದು ಗೂಡು ಕಟ್ಟಿದವು. ಆಕಾಶದಲ್ಲಿ ಹಾರಾಡುವ ಪಕ್ಷಿ ಎಂದರೆ ಮತ್ತಾಯ 13:19 ಬಿತ್ತುವವನ ವಿಷಯವಾದ ಸಾಮ್ಯದ ಅರ್ಥವನ್ನು ಕೇಳಿರಿ. ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯವನ್ನು ಕೇಳಿ ತಿಳಿಕೊಳ್ಳದೇ ಇರುವಲ್ಲಿ ಸೈತಾನನು ಬಂದು ಆ ಮನುಷ್ಯನ ಮನಸ್ಸಿನಲ್ಲಿ ಬಿತ್ತಿದ್ದನ್ನು ತೆಗೆದುಹಾಕುತ್ತಾನೆ. ಆಕಾಶದ ಪಕ್ಷಿ ಎಂದರೆ ಸೈತಾನನು. ಈ ಪ್ರಪಂಚದ ದೇವರು ಕಣ್ಣಿಗೆ ಕಾಣದ ರೀತಿಯಲ್ಲಿ ವಾಯುಮಂಡಲದಿಂದ ಅಧಿಕಾರ ಮಾಡುವ ಅಧಿಪತಿ ಸೈತಾನನು ಸಭೆಯಲ್ಲಿ ಬಂದು ಸುಳ್ಳು ಬೋಧನೆ ಮಾಡುತ್ತಿದ್ದಾನೆ. ಪ್ರಕಟಣೆ 18:2 ಅವನು ಗಟ್ಟಿಯಾದ ಶಬ್ದದಿಂದ ಕೂಗುತ್ತಾ, ಬಿದ್ದಳೋ ಬಿದ್ದಳೋ, ಬಾಬೆಲೆಂಬ ಮಹಾನಗರಿಯು ಬಿದ್ದಳು. ದೆವ್ವಗಳ ವಾಸಸ್ಥಾನವು, ಅಶುದ್ಧಾತ್ಮಗಳ ಆಶ್ರಯವು, ಅಪವಿತ್ರವಾಗಿಯೂ ಅಸಹ್ಯವಾಗಿಯೂ ಇರುವ ಸಕಲ ವಿಧವಾದ ಪಕ್ಷಿಗಳ ಆಶ್ರಯವೂ ಆದಳು. ಎಲ್ಲ ದುರ್ಬೋಧನೆಗಳಿಗೆ ಸಭೆ ಆಶ್ರಯವಾಯಿತು. ಮತ್ತೊಂದು ಸಾಮ್ಯವನ್ನು ನೋಡೋಣ. ಮತ್ತಾಯ 13:33 ಪರಲೋಕದ ರಾಜ್ಯವು ಹುಳಿ ಹಿಟ್ಟಿಗೆ ಹೋಲಿಕೆಯಾಗಿದೆ. ಅದನ್ನು ಒಬ್ಬ ಹೆಂಗಸು ತಕ್ಕೊಂಡು 3 ಸೇರು ಹಿಟ್ಟಿನಲ್ಲಿ ಕಲಸಿಡಲು ಆ ಹಿಟ್ಟೆಲ್ಲ ಹುಳಿಯಾಯಿತು. ಹುಳಿ ಆಹಾರವನ್ನು ಹಾಳು ಮಾಡುವಂಥದ್ದು. ಈ ಸ್ತ್ರೀ ತನಗಿರುವ ಆಹಾರಕ್ಕೆ ಹುಳಿ ಹಾಕಿದಳು ಎಂದರೆ ಈ ಸ್ತ್ರೀ ಖಂಡಿತವಾಗಿ ಒಳ್ಳೆ ಸ್ತ್ರೀ ಆಗಿರುವುದಕ್ಕೆ ಸಾಧ್ಯವಿಲ್ಲ, ಕೆಟ್ಟ ಸ್ತ್ರೀ ಆಗಿರಬೇಕು. ಸಭೆಗೆ 3 ಮುಖ್ಯವಾಗಿರುವ ಆಹಾರ ಕೊಟ್ಟಿದ್ದರು, ಅದಕ್ಕೆ ಸ್ವಲ್ಪ ಹುಳಿ ಹಾಕಿದರು, ಎಲ್ಲ ಆಹಾರ ಕೆಟ್ಟು ಹೋಯಿತು. ಹುಳಿ ಎಂದರೆ ಮತ್ತಾಯ 16:11 ನಾನು ರೊಟ್ಟಿಯನ್ನು ಕುರಿತು ಮಾತನಾಡುತ್ತಿಲ್ಲವೆಂಬುದು ನಿಮಗೆ ತಿಳಿಯದೇ ಇರುವುದು ಹೇಗೆ? ಎಚ್ಚರಿಕೆ: ಪರಿಸಾಯರ ಮತ್ತು ಸದ್ದುಕಾಯರ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ ಅಂದರು. ಸದ್ದುಕಾಯರ ಪರಿಸಾಯರ ಎಲ್ಲ ದುರ್ಬೋಧನೆಗಳು ಅಂದರೆ ಸುಳ್ಳು ಉಪದೇಶಗಳು ಮಾಡುವರು. ಈ ಹುಳಿ ಹಿಟ್ಟಿನ ಬಗ್ಗೆ ಎಚ್ಚರಿಕೆಯಾಗಿರಿ ಎಂದು ಹೇಳಿದ್ದಾರೆ. ಸಭೆಗೆ 3 ಮುಖ್ಯವಾಗಿರುವ ಉಪದೇಶ ಇತ್ತು. 1 ಕೊರಿಂಥ 13:13 ಈಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ 3 ನಿಲ್ಲುತ್ತವೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಮೊದಲನೆಯದಾಗಿ ಪ್ರೀತಿ. ಈಗ ದೇವರ ಮೇಲೆ ಪ್ರೀತಿಗಿಂತ ಭಯ ಅಧಿಕವಾಗಿದೆ. ದೇವರಿಗೆ ಕಾಣಿಕೆ ಕೊಟ್ಟಿಲ್ಲ ಎಂದರೆ, ಆಲಯಕ್ಕೆ ಹೋಗಿಲ್ಲ ಎಂದರೆ ಎಲ್ಲಿ ನರಕಕ್ಕೆ ಹಾಕುತ್ತಾರೋ, ಏನು ತೀರ್ಪು ಕೊಡುತ್ತಾರೆ ಎಂದು ಭಯದಿಂದನೇ ದೇವರ ಬಳಿಗೆ ಹೋಗುತ್ತಾರೆ ಹೊರತು ಪ್ರೀತಿಯಿಂದಲ್ಲ. ಯೆಶಾಯ 29:13 ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಯಿಂದ ನನ್ನನ್ನು ಸನ್ಮಾನಿಸುತ್ತಾರೆ. ಮನಸ್ಸನ್ನು ದೂರ ಮಾಡಿಕೊಂಡು ಬಾಯಿಪಾಠವಾಗಿ ಕಲಿತಿರುವ ಮನುಷ್ಯರ ಆಜ್ಞೆಗೆ ಸರಿಯಾದ ಭಯಭಕ್ತಿಯನ್ನು ಮಾತ್ರ ನನ್ನಲ್ಲಿಟ್ಟಿದ್ದಾರೆ. ಸಭೆಗಳಲ್ಲಿ ಪ್ರೀತಿಯೇ ಇಲ್ಲ. 2. ನಿರೀಕ್ಷೆ.
ಈಗ ಕ್ರಿಸ್ತರಿಗೋಸ್ಕರ ಕಷ್ಟ ಸಂಕಟ ಹಿಂಸೆಯನ್ನು ಅನುಭವಿಸಿದರೆ ಆತನ ಜೊತೆಗೆ ಆಳ್ವಿಕೆ ಮಾಡಬಹುದು ಎಂದು ನಿರೀಕ್ಷೆ ಇತ್ತು. 2 ತಿಮೋತಿ 2:11 ನಾವು ಆತನೊಡನೆ ಸತ್ತಿದ್ದರೆ ಆತನೊಡನೆ ಜೀವಿಸುತ್ತಿದ್ದೆವು, ಸಹಿಸಿಕೊಳ್ಳುವವರಾಗಿದ್ದರೆ ಆತನೊಡನೆ ಆಳುವೆವು. ಎಷ್ಟೋ ಕ್ರೈಸ್ತರಿಗೆ ಈ ನಿರೀಕ್ಷೆ ಇಲ್ಲ. ಕ್ರೈಸ್ತರ ಜೊತೆ 1000 ವರ್ಷ ಆಳ್ವಿಕೆ ಮಾಡುತ್ತೀವಿ ಎಂದು ಅವರಿಗೆ ಗೊತ್ತಿಲ್ಲ. ಯೇಸು ಕ್ರಿಸ್ತರು 2ನೇ ಬರುವಿಕೆಯಲ್ಲಿ ಬರುತ್ತಾರೆ ಎಂದು ಗೊತ್ತು, ಆದರೆ ಬಂದಿ ಭೂಲೋಕದಲ್ಲಿ 1000 ವರ್ಷ ಆಳ್ವಿಕೆ ಮಾಡುತ್ತಾರೆ ಎಂದು ಗೊತ್ತಿಲ್ಲ. ಅವರಿಗೆ ಗೊತ್ತಿರುವುದು ಸತ್ತರೆ ನರಕ ಇಲ್ಲ ಸ್ವರ್ಗ, ಈ 2 ಅವರಿಗೆ ಗೊತ್ತಿರುವುದು. ಯೇಸು ಕ್ರಿಸ್ತರ ಜೊತೆಯಲ್ಲಿ 1000 ವರ್ಷ ಆಳ್ವಿಕೆ ಮಾಡುವುದು ಏನಕ್ಕೆ ಎಂದು ಗೊತ್ತಿಲ್ಲ. ಸುಳ್ಳು ಬೋಧನೆಯಿಂದ ನಿರೀಕ್ಷೆನೆ ಒಟ್ಟೋಯ್ತು. 3ನೆಯದಾಗಿ ನಂಬಿಕೆ, ಮಹಾಪರಿಶುದ್ಧವಾದ ನಂಬಿಕೆ. ನಮ್ಮ ನಂಬಿಕೆ ಸತ್ಯವೇದದ ಮೇಲೆ ಇರಬೇಕು. ಇವತ್ತು ಎಷ್ಟೋ ಕ್ರೈಸ್ತರು ಸತ್ಯವೇದವನ್ನು ಬಿಟ್ಟು ಪಾಸ್ಟರ್, ಐನವರು, ಬಿಷಪ್ ಅವರಲ್ಲಿ ಹೆಚ್ಚಾಗಿ ನಂಬಿಕೆ ಇಟ್ಟಿದ್ದಾರೆ. 2 ತಿಮೋತಿ 4:3-4 ಯಾಕೆಂದರೆ ಜನರು ಸ್ಪಷ್ಟ ಬೋಧನೆಗೆಯನ್ನು ಸಹಿಸಲಾರದ ಕಾಲವು ಬರುತ್ತದೆ. ಅದರಲ್ಲಿ ಅವರು ತೀಟೆ ಕಿವಿಯುಳ್ಳವರಾಗಿ ತಮ್ಮ ದುರಾಸೆಗಳಿಗೆ ಅನುಕೂಲವಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು. ಅವರು ಸತ್ಯ ಬೋಧನೆಗೆ ಕಿವಿಗೊಡದೆ ಕಲ್ಪನಾ ಕಥೆಗಳನ್ನು ಹೇಳುವುದಕ್ಕೆ ಹೋಗುವರು. ಸತ್ಯವೇದದಲ್ಲಿ ಇರುವ ಬೋಧನೆ ಬಿಟ್ಟು ಇವರದೇ ಆದ ಉಪದೇಶವನ್ನು ಮಾಡುತ್ತಾರೆ. ಅದಕ್ಕೆ ನಂಬಿಕೆಯೇ ಹೊರಟು ಹೋಯಿತು. ನಮ್ಮ ನಂಬಿಕೆ ಸತ್ಯವೇದದ ಮೇಲೆ ಇರಬೇಕು. ಈ ರೀತಿಯಾದಂಥ ಮತ್ತಷ್ಟು ಆಳವಾದ ಸತ್ಯವೇದದ ಉಚಿತ ಅಧ್ಯಯನಕ್ಕಾಗಿ ಕ್ರೈಸ್ತರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಹೋದರ ರಾಜು ಅವರನ್ನು ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 8867-7768-7-6. ದೇವರು ನಿಮ್ಮನ್ನು ಆಶೀರ್ವದಿಸಲಿ.